ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಪೆಟ್ಸ್ ವರ್ಲ್ಡ್ ಕನ್ನಡ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂತಂದರೆ, ನಮ್ಮದು ಬರ್ಜೀಸು ಅಪ್ಡೇಟ್ ನೋಡೋಣ. ಇವತ್ತು ರಾತ್ರಿ ಪಾರಿವಾಳಗಳ ಅಪ್ಡೇಟ್ ಬಂದಿತ್ತು. ಸೊ ಇವಾಗ ನಮ್ಮ ಬರ್ಜೀಸ್ ಅಥವಾ ನೀವು ಲವ್ ಬರ್ಡ್ಸ್ ಅಂತ ಏನಿರ್ತೀರ, ಸೊ ಅವುಗಳದ್ದು ಅಪ್ಡೇಟ್ ನೋಡೋಣ. ಸೊ ವಿಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿರೋರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಗೋ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಓಕೆ, ಫಸ್ಟು ಈ ಸೈಡಿಂದನೇ ಬಂದ್ಬಿಡೋಣ. ಸೊ ಓಕೆ, ಇವುಗಳ ಹತ್ರ ಆ್ಯಕ್ಚುಲಿ ನಿನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಜೋಳದ ತೆನೆ ಕೊಡ್ತಾ ಇರೋದು. ಸೊ ಅದನ್ನು ಈಗ ನೋಡ್ಬೋದು ಹೇಗೆ ಖಾಲಿ ಮಾಡಿದ್ದಾವೆ ಅನ್ನೋದಾದರೆ. ಸೊ ನಿನ್ನೆ ಮಾರ್ನಿಂಗ್ ಕೊಟ್ಟಿದ್ದು. ಸೊ ಇವತ್ತಿಗೆ ನೋಡ್ಬೋದು ಎಷ್ಟು ಕ್ಲೀನಾಗಿ ತಿಂದಾಕಿದ್ದಾವೆ ಅಂತ. ನಿನ್ನೆ ಆ ವಿಡಿಯೋ ಮಾಡೋವಾಗ ತಿನ್ನಲಿಲ್ಲ ಅವು. ನಾನು ಮತ್ತೆ ಹೇಳಿಲ್ವಾ, ಫೀಡಿಂಗ್ ಮಾಡಿಬಿಟ್ಟಿದ್ದೆ, ಅದರಿಂದಾಗಿ ತಿನ್ನಲಿಲ್ಲ ಅಂತ ಹೇಳ್ದೆ ಅಲ್ವಾ. ಮತ್ತೆ ನೋಡ್ಬೋದು ಇವಾಗ ಕ್ಲೀನಾಗಿ ಖಾಲಿ ಮಾಡಿದ್ದಾವೆ. ಓಕೆ, ತೆಗೆದುಬಿಡೋಣ. ಮತ್ತು ಫುಡ್ಡೆಲ್ಲ ಖಾಲಿ ಆಗಿದೆ, ಫುಡ್ಡು ಚೇಂಜ್ ಮಾಡ್ಕೊಬೇಕು. ಓಕೆ, ಈಗ ಈ ಪೇರು ತುಂಬ ಜನ ಕೇಳ್ತಾಯಿದ್ರಿ, ಕಮೆಂಟ್ಸ್ ಮಾಡಿದ್ರಿ, ಬ್ರೋ ಈ ಪೇರು ಬ್ರೀಡಿಂಗ್ ಮಾಡಿಲ್ವಾ ಇನ್ನು ಅಂತ ಕಮೆಂಟ್ ಮಾಡಿದ್ರಿ. ಸೊ ಓಕೆ, ಇದು ಬ್ರೀಡಿಂಗ್ ಆಲ್ಮೋಸ್ಟ್ ರೆಡಿ ಇದೆ. ಸೊ ಅದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಓಕೆ, ಈಗ ಒಂದ್ಸತಿ ಪಾಟ್ ಒಳಗಡೆ ಚೆಕ್ ಮಾಡೋಣ. ನಾನು ಚೆಕ್ ಮಾಡಿಲ್ಲ, ಮೊಟ್ಟೆ ಇಟ್ಟಿದೆಯೋ ಇಲ್ಲ ಗೊತ್ತಿಲ್ಲ. ಓಕೆ, ಖಾಲಿ ಇದೆ, ಇನ್ನೂ ಮೊಟ್ಟೆ ಇಟ್ಟಿಲ್ಲ. ಬ್ರೀಡಿಂಗ್ಗೆ ರೆಡಿ ಇದೆ ಬರ್ಡು, ನೋಡ್ಕೊಳ್ಳಿಬೇಕಾದ್ರೆ. ಸೊ ಓಕೆ, ಇಷ್ಟು ಬ್ರೀಡಿಂಗ್ಗೆ ರೆಡಿ ಬಂದಿದೆ. ಸೊ ಈಗ ನೆಕ್ಸ್ಟ್ ಇದಕ್ಕೆ ನಾವು ಮೆಡಿಸನ್ಸು ಮತ್ತು ಕೆಲವೊಂದು ಫುಡ್ಸಲ್ಲೇ ಕೊಟ್ಟರೆ ತುಂಬ ಫಾಸ್ಟಾಗಿ ಬ್ರೀಡಿಂಗ್ ಮಾಡುತ್ತೆ. ಸೊ ಅದು ಯಾವುದು ಏನು ಅಂತೆಲ್ಲ ತಿಳಿಸ್ಕೊಡೋಣ. ಸೊ ಅದ್ರ ಸಪ್ರೇಟ್ ವಿಡಿಯೋನೇ ಮಾಡೋಣ ಅಂದ್ಕೊಂಡಿದ್ದೀನಿ ಇದ್ರ ಬಗ್ಗೆ, ಈ ಜೋಡಿ ಬಗ್ಗೆ. ಬ್ರೀಡಿಂಗ್ ರೆಡಿ ಇದೆ ಅಲ್ವಾ. ಸೊ ಯಾವ ರೀತಿ ಈ ಟೈಮಲ್ಲಿ ನಾವು ಮೆಡಿಸನ್ ಕೊಡಬೇಕು, ಬ್ರೀಡಿಂಗ್ಗೆ ರೆಡಿ ಇದೆ ಅಂತ ಯಾವ ರೀತಿ ಗೊತ್ತಾಗುತ್ತೆ, ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಒಂದು ಸಪ್ರೇಟ್ ವಿಡಿಯೋನೇ ಮಾಡಿ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲ ತಿಳಿಸ್ಕೊಡ್ತೀನಿ, 100% ವಿಡಿಯೋ ಮಾಡಿಕೊಡ್ತೀನಿ. ಫಸ್ಟು ಲಾಫ್ಟ್ ಅಪ್ಡೇಟ್ ಕೊಟ್ಬಿಡೋಣ. ತುಂಬ ಜನ ಕಮೆಂಟ್ ಮಾಡಿದ್ರಲ್ವ, ಅದರಿಂದಾಗಿ ಇವತ್ತು ಲಾಫ್ಟ್ ಅಪ್ಡೇಟ್ ಕೊಟ್ಬಿಡ್ತೀನಿ. ಮತ್ತು ಆ ವೀಡಿಯೋಸು ಅಪ್ಲೋಡ್ ಮಾಡಿಕೊಡ್ತೀನಿ. ಸೊ ಓಕೆ, ಆದಷ್ಟು ಬೇಗನೆ ಬ್ರೀಡಿಂಗ್ ಮಾಡ್ತವೆ, ಇವು ರೆಡಿ ಇದ್ದಾವೆ ಬ್ರೀಡಿಂಗ್ಗೆ. ಸೊ ಇದನ್ನ ತಂದು ಆಲ್ಮೋಸ್ಟ್ 2 ತಿಂಗಳಿಗಿಂತ ಜಾಸ್ತಿನೇ ಆಯಿತು ಅನ್ಕೋತೀನಿ. ಆಲ್ರೆಡಿ ಇದ್ರದ್ದು ವೀಡಿಯೋ ಕೊಟ್ಟಿದ್ದೀನಿ, ಅದನ್ನೊಂದ್ಸತಿ ನೋಡ್ಕೊಂಡು ಬೇಕಾದ್ರೆ ಕಮೆಂಟ್ ಮಾಡಿ ತಿಳಿಸಿ ಆಗಲಿ ಎಷ್ಟು ದಿವಸ ಆಯಿತು. ನನಗೂ ಐಡಿಯಾ ಇಲ್ಲ, ಅಂದರೆ ಫೀಮೇಲ್ ಮಾತ್ರ, ಮೇಲ್ ಫಸ್ಟಿಂದನೂ ಇದೆ. ಫೀಮೇಲ್ನ ಹೊಸ್ದಾಗಿ ತಂದಿದ್ದು, ಎಷ್ಟು ದಿವಸ ಆಯಿತು ಅಂತ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಅದನ್ನ ಒಂದು ಸತಿ ಚೆಕ್ ಮಾಡಿ ಕಮೆಂಟ್ ಮಾಡಿ. ಇಲ್ಲಾಂದರೆ ಹಳಬ್ರಾರದಿದ್ರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಸೊ ಅವರು ಕಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟು ಬಂದಿದ್ದು ಫಸ್ಟ್ ಪೇರು, ಅಂದರೆ ಇದೊಂದು ಜೋಡಿ ಆಯಿತು. ಸೊ ಇನ್ನೊಂದು ಜೋಡಿ ಮೈನ್ ಬ್ರೀಡಿಂಗ್ ಮಾಡಿರುವಂಥ ಜೋಡಿ ಒಂದೈತಲ್ವಾ. ಸೊ ಅದ್ರ ಬಗ್ಗೆ ಈಗ ನೋಡೋಣ. ಸೊ ಓಕೆ, ಈ ಕಡೆಗೆ ಬರೋದಾದರೆ ನಮ್ಮದು ಪಾರಿವಾಳಗಳಲ್ಲಿ ನಮ್ಮ ಸಾಕ್ಸ್ ಪಾರಿವಾಳ ಯಾವ ರೀತಿ ಮೇಯ್ನು, ಆ ರೀತಿ ಇದರಲ್ಲಿ ಇವು ಮೇನು. ಯಾಕಂದರೆ ಫೀಮೇಲ್ ಸಹ ತುಂಬ ಹಳೆಯದು, ನಮ್ಮದು ಫೀಮೇಲು ಹಳೆಯದು, ಮತ್ತು ಫಸ್ಟ್ ಬ್ರೀಡಿಂಗ್ ಮಾಡಿದೆ ಅಲ್ವಾ. ಸೊ ಅದರಿಂದಾಗಿ ಇದನ್ನು ಮೇನ್ ಪೇರ್ ಅಂತ ಹೇಳ್ಬೋದು. ಯಾಕಂದರೆ ಬ್ರೀಡಿಂಗ್ ಮಾಡ್ತಾ ಇರೋದು ಇದೊಂದು ಜೋಡಿ ಅಲ್ವಾ, ಅದು ಇನ್ನೊಂದು ಸ್ವಲ್ಪ ದಿವಸ ಬ್ರೀಡಿಂಗ್ ಮಾಡ್ತೈತೆ. ಬಟ್ ಈಗ ಬ್ರೀಡಿಂಗ್ ಮಾಡ್ತಾ ಇರೋದು ಇದು, ಅದರಿಂದಾಗಿ ಇದು ಮೈನ್ ಪೇರ್ ಅಂತ ಹೇಳ್ಬೋದು. ಸೊ ಓಕೆ, ಇದ್ರದ್ದು ಆಲ್ರೆಡಿ ಡೈಲಿ ವೀಡಿಯೋಸ್ ನೋಡ್ತಾನೆ ಇರ್ತೀರ ನೀವು. ಇದ್ರ ಹತ್ರ ಈಗ ಫಸ್ಟ್ ಕ್ಲಚ್ ಇದ್ರದ್ದು ವೇಸ್ಟ್ ಆಗೋಯ್ತು. ಸೊ ಓಕೆ, ಫಸ್ಟ್ ಕ್ಲಚ್ಚಲ್ಲಿ ವೇಸ್ಟ್ ಆಯಿತು. ಸೆಕೆಂಡ್ ಕ್ಲಚ್ಚಲ್ಲಿ ಸಿಂಗಲ್ ಮರಿನೇನೋ ಮಾಡಿತ್ತು. ಸಿಂಗಲ್ ಮರಿನಲ್ಲಿ ಆ ಮರಿ ಡೆತ್ ಆಗೋಯ್ತು, ಸಿಂಗಲ್ ಮರಿ. ಈಗ ಇದು 3ನೇ ಸತಿ ಮೊಟ್ಟೆಗಳಿಟ್ಟು ಮರಿಗಳು ಮಾಡಿದೆ. ಸೊ ಟೋಟಲ್ಲು 5 ಮರಿ ಮಾಡಿರೋದು. ಸೊ ಕಲರ್ಗಳಂತೂ ತುಂಬ ಚೆನ್ನಾಗಿ ಬಂದಿದೆ. ಸೊ ಓಕೆ, ಒಂದ್ಸತಿ ತೋರಿಸ್ಕೊಡ್ತೀನಿ ನೋಡಿ. ಸೊ ನೋಡ್ಬೋದು 5 ಮರಿ ಸಹ ಇದ್ದಾವೆ ಇಲ್ಲಿ. ಕಲರ್ ಸಹ ಚೆನ್ನಾಗಿದೆ. ಓಕೆ, ಅದು ಫೀಡಿಂಗ್ ಮಾಡೋದಕ್ಕೇನೋ ಬಂದಿದೆ, ಅವು ಇಂಥ ಟೈಮಲ್ಲಿ ಡಿಸ್ಟರ್ಬ್ ಮಾಡ್ತಾಯಿದ್ರು. ಸೊ 5 ಮರಿ ಕಾಣಿಸುತ್ತೆ ಅನ್ಕೋತೀನಿ ನೋಡಿ. ಒಂದ್ಸತಿ 4 ಮರಿ ಕಾಣಿಸ್ತಾಯಿದೆ, ಇನ್ನೊಂದು ಮರಿ ಹಿಂದೆಗಡೆಗಿದೆ. ಸೊ ಅದು ಕಾಣಿಸ್ತಾ ಇಲ್ಲ, ಅದು ಹಿಂದೆಗಡೆಗಿದೆ ಮರಿ ಇನ್ನೊಂದು, ನೋಡ್ಬೋದು ಈಗ. ಓಕೆ, ಮರಿನೇ ಫೀಡಿಂಗ್ ಮಾಡ್ಕೊತಾ ಇದೆ. ಅದು ಸೇಮ್ ಅವ್ರ ಅಮ್ಮ ಥರನೇ ಇದೆ ನೋಡಿ, ಎಲ್ಲಿದೆ ನೋಡಿ ಅವರಮ್ಮ, ಸೇಮ್ ಅವ್ರ ಅಮ್ಮ ಥರನೇ ಇದೆ ಆ ಬರ್ಡ್ ಸಹ, ನೋಡ್ಬೋದು ಇಲ್ಲಿದೆ. 5 ಮರಿ ಸಹ ತುಂಬ ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಫೀಡಿಂಗ್ ಮಾಡುತ್ತೆ, ಚೆನ್ನಾಗಂತೂ ಸಾಕು ಕೊಡುತ್ತೆ 5 ಮರಿನ. ಈಗ ನೋಡ್ಬೋದು ಆ ಮರಿ ಸಹ ಕಾಣಿಸ್ತಾ ಇದೆ. ಸೊ ಓಕೆ,
ಕಮೆಂಟ್ ಮಾಡಿದ್ರಿ ನೀವು ಒಬ್ಬರು ಬ್ರೋ ಮಡಿಕೆ ಕ್ಲೀನ್ ಮಾಡಿ ಅಂತ. ಓಕೆ, ನಾನು ಕ್ಲೀನ್ ಮಾಡೋದಕ್ಕೆ ನನಗೇನು ಪ್ರಾಬ್ಲಮ್ ಅಂತಲ್ಲ. ಸೊ ಇದು ನೋಡ್ಬೋದು, ನಾನು ಮಡಿಕೆನ ತಗ್ಲಾಕಿರೋದಲ್ಲ, ಹಿಂದೆಗಡೆ ಕ್ಲೀನಾಗಿ ಕಂಬಿನ ಕಟ್ಬಿಟ್ಟಿದ್ದೀನಿ. ಸೊ ನೋಡ್ಬೋದು, ಇನ್ನು ನಾನು ಅದನ್ನು ಬಿಚ್ಚಬೇಕಂದ್ರೆ ಔಟ್ ಸೈಡಿಂದನೂ ಬಿಚ್ಚೋದಕ್ಕಾಗೋದಿಲ್ಲ, ಈ ಕಡೆಯಿಂದನೂ ಬಿಚ್ಚೋದಕ್ಕಾಗೋದಿಲ್ಲ. ಯಾಕಂದರೆ ಅದು ಎರಡೂ ಮೆಶ್ ಸೆಂಟ್ರಲ್ಲಿರೋದು. ಸೊ ಈ ಲವ್ ಬರ್ಡ್ಸ್ದು ಎರಡೂ ಮಡಿಕೆ ಸಹ ಹಂಗೆ ಕಟ್ಬಿಟ್ಟಿದ್ದೀನಿ. ಸೊ ಅದರಿಂದಾಗಿ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ನೋಡೋಣ, ಆದರೆ ಅದನ್ನ ಟ್ರೈ ಮಾಡಿ ಬಿಚ್ಚಿಬಿಡ್ತೀನಿ ಮಡಿಕೆ. ಮರಿಗಳು ಸ್ವಲ್ಪ ದೊಡ್ಡದಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಮರಿಗಳೀಗ ದೊಡ್ಡದಾಗಿದ್ದಾವೆ, ಅದನ್ನೆಲ್ಲ ಸೈಡ್ಗೆ ಎತ್ಕೊಂಡು ಮಡಿಕೆನೆಲ್ಲ ಕ್ಲೀನಾಗಿ ಬಿಚ್ಕೊಂಬಿಡೋಣ. ಬಿಚ್ಕೊಂಡು ಮಾಮೂಲಿ ನಾವು ಫಿಂಚಸ್ಗೆ ಯಾವ ರೀತಿ ತಗ್ಲಾಕೊಳ್ಳೋ ರೀತಿ ಮಾಡಿಕೊಂಡ್ರು ಆ ರೀತಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಇವನು ನೋಡ್ಬೋದು, ಆಚೆ ಕಡೆ ಬಿಡೋಷ್ಟೊತ್ತಿಗೆ ಬಂದುಬಿಡ್ತೈತೆ, ಇರೋದೇ ಇಲ್ಲ ಒಳಗಡೆ. ಓಕೆ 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 ಫ್ರೀಯಾಗಿ ಬಿಟ್ಬಿಟ್ರೆ ಆರಾಮಾಗಿ ಓಡಾಡ್ಕೊಂಡಿರ್ತಾನೆ. ಸೊ ಓಕೆ, ಫುಡ್ಡಿಗೆ ಬಂದಿರೋದು, ಫುಡ್ ಖಾಲಿ ಆಗಿತ್ತಲ್ವ, ಸೊ ಅದರಿಂದಾಗಿ ಫುಡ್ಡಿಗೆ ಬಂದಿರೋದು. ಸೊ ನಾನೀಗ ಪ್ಲೇಟಲ್ಲಿ ಫುಡ್ ಕೊಡ್ತಾಯಿದ್ದೀನಿ. ಯಾಕಪ್ಪ ಅನ್ನೋದಾದರೆ ಫೀಡರಲ್ಲಿ ಕೊಡ್ತೀನಲ್ವ, ಅದರಿಂದಾಗಿ ಅದು ಚೆಲ್ಬಿಡ್ತಾಯಿದೆ, ಅದರಿಂದಾಗಿ ಪ್ಲೇಟಲ್ಲಿ ಕೊಡ್ತಾಯಿದ್ದೀನಿ. ಮತ್ತು ನೋಡ್ಬೋದು, ಇದು ನೆನ್ನೆ ಕೊಟ್ಟಿರೋ ಜೋಳತ್ತೇನೆ ಕ್ಲೀನಾಗಿ ಖಾಲಿ ಮಾಡಿ ಹಾಕಿದೆ. ಇಲ್ಲೊಂದು ಚೂರು ಸ್ವಲ್ಪ ಬಿಟ್ಟಿದೆ, ಕಚ್ಚಿ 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 ಇಲ್ಲೊಂದು ಚೂರು ಬಿಟ್ಟಿದೆ ಅಷ್ಟೇ. ಸೊ ಓಕೆ, ಅದನ್ನ ಸಹ ಸಾಕಾನ. ಓಕೆ, ಈಗ ಫುಡ್ ಕೊಡಬೇಕು, ಅವಾಗ ಎರಡಕ್ಕೂ ಕೊಡಬೇಕು. ಈ ರೀತಿ ಉಳ್ಸಾಕ್ತಿತ್ತಲ್ಲ, ಸೊ ಇದನ್ನೆಲ್ಲ ನಮ್ಮ ಕೆಳಗಡೆಗೆ ಹಾಕ್ಬಿಟ್ರೆ ನಮ್ಮ ಪಾರೆ ಒಳಗೆ ಆರಾಮಾಗಿ ತಿನ್ಕೊತವೆ ಅದನ್ನೆಲ್ಲ. ಸೊ ಅದೇನು ವೇಸ್ಟ್ ಏನಿಲ್ಲ. ಸೊ ಈಗ ಇವು ಕೆಳಗಡೆಗೆ ಚೆಲ್ಲಿದ್ರೂ ಅಷ್ಟೇ ನಮ್ಮ ಪಾರೆ ಒಳಗಲು ತಿನ್ಕೋತವೆ, ಸುಮ್ಮನೆ ಇರೋದಿಲ್ಲ, ತಿಪ್ಪಲೆ ಮಾಡ್ತಾ ಇರೋದೆ. ಓಕೆ, ಎರಡಕ್ಕೂ ಫುಡ್ ಕೊಟ್ಬಿಡೋಣ ಫಸ್ಟು. ಅಂದರೆ ಈಗ 5 ಮರಿ ಇರೋದಲ್ವ, ನಾವು ಎಷ್ಟು ಫುಡ್ ಕೊಟ್ಟರು ಖಾಲಿ ಆಗುತ್ತೆ, ತುಂಬಾ ಖಾಲಿ ಮಾಡ್ತಾವೆ ಫುಡ್ನ. ಓಕೆ, ಓಕೆ ತುಂಬ ಜಾಸ್ತಿ ಕೊಟ್ಟರು ಚೆಲ್ಬಿಟ್ಟು ವೇಸ್ಟ್ ಮಾಡ್ತವೆ. ಸೊ ಅದರಿಂದಾಗಿ ಇಷ್ಟು ಕೊಡಿ, ಇದಕ್ಕೆ ಸ್ವಲ್ಪ ಜಾಸ್ತಿನೇ ಕೊಡ್ತೀನಿ, ಯಾಕಂದರೆ ಮರಿಗಳಿದಾವಲ್ವ. ಸೊ ಅದರಿಂದಾಗಿ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಕೊಡ್ತೀನಿ. ಒಳಗಡೆ ಇಟ್ಟಿದ್ದೆ, ನಡೆ ನಡಿ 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 ಒಳಗಡೆ ನಡಿ, ಬಾಯಿಲಿ ಬರ, ಇಲ್ಲಿ ಬಾಯಿಲಿಗೆ ಬಾ, ಮೇಲೆ ಬಾ ಬಾ ಬಾ, ಆಯ್ತು ನಡಿ ಒಳಗಡೆ ನಡಿ, ಒಳಗಡೆ ಐತೆ ನಡಿ, ಒಳಗಡೆ ನೋಡಿ. ಒಂದು ಪ್ಲೇಟಲ್ಲ, ಹೋಗಲ್ಲಿಗೆ ಹೋಗು, ನೋಡಿ ಹೋಗುತ್ತೆ ಹೇಳಿ. ಓಕೆ, ಅಲ್ಲೇ ತಿನ್ನ. ಓಕೆ, ಈಗ ಇದಕ್ಕೂ ಸಹ ಕೊಟ್ಬಿಡೋಣ ಫುಡ್ಡು. ಓಕೆ, ಈಗ ನೋಡ್ಬೋದು ಎರಡೂ ಸಹ ತಿಂತಾ ಇದ್ದಾವೆ. ಸೊ ಹೊಟ್ಟೆ ತುಂಬ ತಿನ್ಬಿಟ್ಟು ಹೋಗಿ ಮರಿಗಳಿಗೆ ಫೀಡ್ ಮಾಡ್ತವೆ. ಓಕೆ, ಸೊ ಎರಡೂ ಬರ್ಡ್ ಏನು ವೀಕ್ ಆಗಿರೋ ಥರ ಕಾಣಿಸ್ತಾ ಇಲ್ಲ, ಯಾಕಂದರೆ ತುಂಬ ಬರ್ಡ್ಸು ವೀಕ್ ಆಗಿಬಿಡ್ತವೆ. ಸೊ ಅದರಿಂದಾಗಿ ಅಂಥ ಟೈಮಲ್ಲಿ ನಾವು ಎತ್ಕೊಂಡು ಹ್ಯಾಂಡ್ ಫೀಡಿಂಗ್ ಮಾಡ್ಕೊಬೇಕಾಗುತ್ತೆ ಮರಿಗಳನ್ನ. ಸೊ ಈಗ ನಾನು ನೋಡ್ತಾ ಇದ್ದರೆ ಮರಿಗಳಿಗೇನು ಫೀಡಿಂಗ್ ಹೊಟ್ಟೆ ತುಂಬ ಫೀಡಿಂಗು ಮಾಡುತ್ತೆ, ಹಾಗೆ ಬರ್ಡ್ಸು ಏನು ವೀಕ್ ಆಗಿಲ್ಲ. ಸೊ ಅದರಿಂದಾಗಿ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಫಸ್ಟ್ ಮಾಡಿರೋ 2 ಮರಿಗಳಿದಾವಲ್ವ, ಸೊ ಒಂದು ಮರಿ ಕಾಣಿಸ್ತಿದೆ ನೋಡಿ ಆ ಕಡೆ ಲಾಸ್ಟಲ್ಲಿರೋದು. ಎಷ್ಟು ಚೆನ್ನಾಗಿ ಸಾಕು ಕೊಟ್ಟಿದೆ ಮರಿ ಅಂದರೆ, ತುಂಬ ಚೆನ್ನಾಗಿ ಸಾಕುತ್ತೆ. ಸೊ ಅದು ಮತ್ತು ಇನ್ನೊಂದು ಈ ಕಡೆಗಿದೆ ಸೆಂಟ್ರಲ್ಲಿ, ಅದು ಕಾಣಿಸ್ತಾ ಇಲ್ಲ ಗ್ರೀನ್, ಇನ್ನೊಂದಿದೆ. ಸೊ 2 ಫೀಮೇಲ್ ಯಾವ ರೀತಿ ಇದೆ ದೊಡ್ಡದು, ಆ ರೀತಿನೇ ಬಂದಿರೋದು 2 ಮರಿ ಸಹ. ತುಂಬ ಚೆನ್ನಾಗಿ ಫೀಡಿಂಗ್ ಮಾಡಿ ತುಂಬ ಚೆನ್ನಾಗಿ ಸಾಕು ಕೊಡುತ್ತೆ. ಅದ್ರದ್ದೊಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಯಾಕಂದರೆ ಈಗ ಮರಿಗಳು ಹಿಂಗೆ ನೋಡಿದರೆ ಕ್ಲೀನಾಗಿ ಕಾಣಿಸೋದಿಲ್ವಲ್ಲ. ಸೊ ಮರಿಗಳನ್ನೆಲ್ಲ ಮಡಿಕೆಯಿಂದ ಆಚೆಗೆ ತೆಗೆದು ಒಂದು ಸತಿ ತೋರಿಸ್ತೀನಿ. ಅದೇ ಮಡಿಕೆ ಬಿಚ್ಚಬೇಕು ಅಂತ ಹೇಳಿದ್ನಲ್ಲ, ಸೊ ಆಗ ನೋಡೋಣ. ಇಲ್ಲಾಂದರೆ ಮಡಿಕೆ ಅದಕ್ಕೆ ಮೊದಲೇ ವಿಡಿಯೋ ಮಾಡಿಕೊಡ್ತೀನಿ. ಮರಿಗಳನ್ನೆಲ್ಲ ಔಟ್ಸೈಡ್ ತೆಗೆದ್ರೆ ಹೇಗಿದ್ದಾವೆ ಮರಿಗಳನ್ನೆಲ್ಲ ತೋರಿಸ್ಕೊಡ್ತೀನಿ. ಸೊ ಇವುಗಳಿಗೆ ನೆಕ್ಸ್ಟ್ ಈಗ ಮರಿಗಳಿದ್ದಾವಲ್ಲ, ಇವಾಗ ಮಲ್ಟಿವಿಟಮಿನ್ ಅದು ಕೊಡಬೇಕಾಗುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಮರಿಗಳು ದೊಡ್ಡದಾವು ಇದ್ದಾವೆ, ಅದನ್ನು ಔಟ್ಸೈಡ್ ಬರಬೇಕು, ಆ ಏಜ್ ಇದೆಯಲ್ವಾ. ಸೊ ಅದರಿಂದಾಗಿ ನಾವು ಇವಾಗ ಫೀಮೇಲ್ಗೆ ಕ್ಯಾಲ್ಶಿಯಂ ಕಂಟೆಂಟ್ ಅನ್ನೋದು ಚೆನ್ನಾಗಿ ಕೊಟ್ಕೊಬೇಕಾಗುತ್ತೆ. ಸೊ ಅದರದ್ದೆಲ್ಲ
ತೋರಿಸ್ಕೊಡ್ತೀನಿ. ಮತ್ತು ಕ್ಯಾಲ್ಶಿಯಮ್ ಗೋಸ್ಕರ ನಾನು ಆಲ್ರೆಡಿ ಮೆಡಿಸನ್ ತಂದಿದ್ದೀನಿ. ಸೊ ಆಲ್ಮೋಸ್ಟ್ ತುಂಬ ಜನ ಯೂಸ್ ಮಾಡ್ತಾರೆ. ಸೊ ಆಗಲಿ ಯಾರಾದರೂ ಗೆಸ್ ಮಾಡೋಗಿದ್ರೆ ಗೆಸ್ ಮಾಡಿ. ಸೊ 100% ಗೆಸ್ ಮಾಡ್ಬೋದು ಆರಾಮಾಗಿ. ಸೊ ಇದು ನಾನು ಯಾವ ಕ್ಯಾಲ್ಶಿಯಮ್ ಪ್ರಾಡಕ್ಟ್ ತಂದಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ, ನೋಡೋಣ ಆಗಲಿ ಎಷ್ಟು ಜನ ಗೆಸ್ ಮಾಡ್ತೀರಾ ಅಂತ. ಲಿಕ್ವಿಡ್ ಕಂಟೆಂಟಲ್ಲೇ ತಂದಿರೋದು ಕ್ಯಾಲ್ಶಿಯಮ್ ಸಪ್ಲಿಮೆಂಟು. ಸೊ ಯಾರಾದರೂ ಗೆಸ್ ಮಾಡೋರು ಮಾಡ್ಬೋದು. ಸೊ ನೋಡೋಣ ಯಾವ ರೀತಿ ಗೆಸ್ ಮಾಡ್ತೀರಾ ಅಂತ. ಸೊ ಓಕೆ, ಈಗ ಇಷ್ಟೇ ನಮ್ಮ ಹತ್ರ ಸದ್ಯಕ್ಕೆ ಲವ್ ಬರ್ಡ್ಸ್ದು ಇರೋದು ಅಪ್ಡೇಟು. ಯಾಕಂದರೆ 2 ಜೋಡಿ ಇರೋದಲ್ವಾ. ಸೊ ಇನ್ನೂ ಜಾಸ್ತಿ ತಗೊಂಬರೋ ಪ್ಲ್ಯಾನ್ ಇದೆ, 100% ತಗೊಂಬರೋ ಪ್ಲ್ಯಾನ್ ಇದೆ. ಆದರೆ 2K ರೀಚ್ ಆಗಲೇಬೇಕು. 2K ರೀಚ್ ಆದಮೇಲೆ ಹೊಸ ಬರ್ಡ್ಸ್ಗೆ ಹೋಗೋದು. ಅಷ್ಟವರೆಗೂ ಹೊಸ ಬರ್ಡ್ಸ್ ಬೇಡ ಅಂತಲೇ ಇದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ, ಹೇಳೋದಕ್ಕಾಗೋದಿಲ್ವಲ್ಲ. ನಾನು ಇನ್ನೂ ಹೊಸ ಬರ್ಡ್ಸ್ ತಗೊಂಬರೋ ನನ್ನ ಪ್ಲ್ಯಾನ್ ಇದೆ. ಬಟ್ ನನಗೆ ಈ ಕೇಜಸ್ ಬೇಡ. ಸೊ ಕೇಜಸ್ ಎಲ್ಲ ಚೇಂಜ್ ಮಾಡಬೇಕು. ಮತ್ತು ಇಲ್ಲಿ ಕೇಜಸ್ಸೇ ಬೇಡ, ಯಾಕಂದರೆ ಇದೆಲ್ಲ ಬರೀ ಪಾರಿವಾಳಗಳಿಗೆ ಬಿಡಬೇಕು ಅನ್ನೋ ಒಂದು ಐಡಿಯಾ ಇದೆ. ಈ ಲವ್ ಬರ್ಡ್ಸ್ನ ಇವನ್ನೆಲ್ಲ ಬೇರೆ ಕಡೆಗೆ ಎಲ್ಲಾರು ಶಿಫ್ಟ್ ಮಾಡೋಣ ಅನ್ನೋ ಒಂದು ಪ್ಲ್ಯಾನ್ ಇದೆ. ಮತ್ತು ಹೊಸ ಲವ್ ಬರ್ಡ್ಸ್ ತಗೊಂಬರೋದ ಏನಂತ ಒಂದು ಪ್ಲ್ಯಾನ್ ಇದೆ. ಸೊ ನೋಡೋಣ, ನಾವೆಲ್ಲ ಮುಂದೆ ಮಾಡೋಣ. ನೀವು ಸಪೋರ್ಟ್ ಮಾಡ್ತಾಯಿದ್ರೆ 100% ಹೊಸ ಬರ್ಡ್ಸ್ ತಗೊಂಬರ್ತೀನಿ. ಸೊ ಇದರಲ್ಲೇ ಬೇಕಾದ್ರೆ ಇನ್ನೂ ತುಂಬ ಮ್ಯೂಟೇಷನ್ಸ್ ಬರುತ್ತೆ, ಅದರಲ್ಲಿ ಡಿಫ್ರೆಂಟ್ ಬರ್ಡ್ಸ್ ತಗೊಂಬರೋಣ. ಸೊ ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ಸೊ ಓಕೆ, ಮರಿಗಳನ್ನ ಇನ್ನೊಂದ್ಸತಿ ನೋಡ್ಕೊಂಬಿಡಿ. ಎಲ್ಲ ಆರಾಮಾಗಿ ಇದ್ದಾವೆ ಅಲ್ಲಿ. ಸೊ ಓಕೆ, ನೋಡ್ಬೋದು ಇವಾಗ ಎಷ್ಟು ಕ್ಲೀನಾಗಿ ಮೇವು ತಿಂತಾಯಿದೆ ಅಂದರೆ. ನಾನು ಫೀಡರಲ್ಲಿ ಕೊಟ್ಟಾಗ ಈ ರೀತಿ ತಿನ್ನೋದಿಲ್ಲ, ಎಲ್ಲ ಚೆಲ್ಲಾಗ್ಬಿಡುತ್ತೆ. ಈಗ ನೋಡ್ಬೋದು ಎಷ್ಟು ಕ್ಲೀನಾಗಿ ತಿಂತಾಯಿದೆ. ವೇಸ್ಟ್ ಅನ್ನೋದು ಮಾಡೋದಿಲ್ಲ ಈ ರೀತಿ ಕೊಟ್ಟರೆ. ಅದರಿಂದಾಗಿ ಆದಷ್ಟು ಪ್ಲೇಟ್ಸಲ್ಲಿ ಈ ರೀತಿ ಕೊಡೋದಕ್ಕೆ ಮಾಡಿ. ಮತ್ತು ಆದಷ್ಟು ಕಡಿಮೆ ಕೊಡಿ, ಖಾಲಿ ಆಯಿತಾ ಮತ್ತೆ ಬೇಕಾದ್ರೆ ಕೊಡಿ. ಒಂದೇ ಸತಿ ಜಾಸ್ತಿ ಫೀಡ್ ಕೊಡೋಕೆ ಹೋಗ್ಬೇಡಿ, ಅದರಿಂದಾಗಿ ವೇಸ್ಟ್ ಆಗ್ತೈತೆ ಫುಡ್ಡು. ಮತ್ತು ಕೆಲವೊಂದು ಟೈಮ್ ಬರ್ಡ್ಸ್ ಫುಡ್ ವೇಸ್ಟ್ ಮಾಡ್ತವೆ. ಯಾಕೆ ವೇಸ್ಟ್ ಮಾಡ್ತವೆ ಅದರದ್ದೆಲ್ಲ ವೀಡಿಯೋ ಮಾಡಿಕೊಡ್ತೀನಿ. ಸೊ ನಾನೊಂದು ಸತಿ ಅಪ್ಲೋಡ್ ಮಾಡಿದ್ದೆ, ನಮ್ಮದು ಇದೇ ಜೋಡಿದು ಅಪ್ಲೋಡ್ ಮಾಡಿದ್ದೆ. ನಾನು ಏನು ನೋಡಿ ಗುರು, ಈ ಬರ್ಡ್ಸು ಎಷ್ಟು ಫುಡ್ ವೇಸ್ಟ್ ಮಾಡ್ತಾಯಿದ್ದಾವೆ ಅಂತ ಒಂದು ವೀಡಿಯೋ ಮಾಡಿದ್ದೆ. ಸೊ ಅದರದ್ದು ನೆಕ್ಸ್ಟ್ ಪಾರ್ಟ್ 2 ವೀಡಿಯೋ ಬರಬೇಕಿತ್ತು, ಬಟ್ ಅದು ಮಾಡಲೇ ಇಲ್ಲ ನಾನು. ಸೊ ಓಕೆ, ಅದರದ್ದು ಸಹ ವೀಡಿಯೋ ಮಾಡಿಕೊಡ್ತೀನಿ. ಯಾಕಂದರೆ ಬರ್ಡ್ಸ್ ಸುಮ್ಮನೆ ಯಾವುದು ವೇಸ್ಟ್ ಮಾಡೋದಿಲ್ಲ ಫುಡ್ನ. ಸೊ ಕೆಲವೊಂದು ರೀಸನ್ ಇರುತ್ತೆ, ಅದರಿಂದಾಗಿ ಫುಡ್ ವೇಸ್ಟ್ ಮಾಡುತ್ತೆ. ಏನು ಬ್ರೋ ಅದ್ರ ಬಗ್ಗೆನೂ ವೀಡಿಯೋ ಮಾಡಬೇಕಾ ಅಂತ ಕರೆಕ್ಟು ಒಬ್ಬರು ಕಮೆಂಟೇ ಸಹ ಮಾಡಿಬಿಟ್ಟಿದ್ರು. ಲೋ ಅಪ್ಪಿ, ಬರ್ಡ್ಸ್ ಅಂದಮೇಲೆ ಫುಡ್ ವೇಸ್ಟ್ ಮಾಡೋದು ಕಾಮನ್ನು. ಫುಡ್ ವೇಸ್ಟ್ ಮಾಡೋದಂತ ನಾವು ಹೇಳಿರಲಿಲ್ಲ, ಫುಡ್ ತಿನ್ನೋದು ಮಾಮೂಲಿನೇ. ಸೊ ಏನು ಅದನ್ನ ದೊಡ್ಡದಾಗಿ ವೀಡಿಯೋ ಮಾಡಿಕೊಂಡು ಶೋ ಕೊಡ್ತಾಯಿದ್ದೀವಿ ಅಂತಲೇ ಏನೋ ಕಮೆಂಟ್ ಮಾಡಿದ್ರು. ಸೊ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡಿಲ್ಲ ನಾನು. ಅದೇನೋ ಸುಮ್ಮನೆ ನಾನು ವೀಡಿಯೋ ಮಾಡಿಬಿಟ್ಟಿಲ್ಲ. ಸೊ ಅದು ಎಲ್ರಿಗೂ ಹೊಸಬ್ರಿಗೆ ಅದೆಲ್ಲ ತಿಳಿಸ್ಬೇಕಾಗಿರೋ ವಿಷಯಗಳೇ. ಯಾಕಂದರೆ ನನಗೂ ಸ್ಟಾರ್ಟಿಂಗಲ್ಲಿ ಗೊತ್ತಾಗಲಿಲ್ಲ ಯಾಕೆ ಫುಡ್ ವೇಸ್ಟ್ ಮಾಡ್ತಾಯಿದ್ವಿ. ನಾವು ಎಷ್ಟು ಫುಡ್ ಆದರೂ ಕೊಡ್ಲಿಕ್ಕೆ ಎಲ್ಲ ಕೆಳಗಡೆ ಚೆಲ್ಬಿಡ್ತಾಯಿತ್ತು. ಸೊ ಯಾಕಂತ ಗೊತ್ತಾಗಲಿಲ್ಲ. ಸ್ಟಾರ್ಟಿಂಗಲ್ಲಿ ಆ ರೀತಿ ಆಗುತ್ತೆ, ಮತ್ತು ಗೊತ್ತಾಯಿತು. ಸೊ ಆಮೇಲೆ ಈಗ ನನಗೆ ಕ್ಲೀನಾಗಿ ಗೊತ್ತಾಗಿದೆ. ಸೊ ಅದಕ್ಕೆ ಹೊಸಬ್ರು ಯಾರಾದರೂ ಇರ್ತಾರಲ್ವ, ಸೊ ಅಂಥವ್ರಿಗೆ ತಿಳಿಸ್ಕೊಡ್ಬೇಕು. ಸೊ ಅದರಿಂದಾಗಿ ಆ ರೀತಿ ವೀಡಿಯೋಸ್ ಮಾಡ್ತೀನಿ ನಾನು. ಸುಮ್ಮನೆ ಯಾವ ವೀಡಿಯೋಸ್ ಮಾಡೋದಕ್ಕೆ ಹೋಗೋದಿಲ್ಲ. ಏನಾದರೂ ಹೆಲ್ಪ್ಫುಲ್ ಇದ್ದರೆ ಹೊಸಬ್ರಿಗಂತೂ ನಾನು ಮಾಡೋ 100% ಎಲ್ಲ ವೀಡಿಯೋಸು ಹೆಲ್ಪ್ಫುಲ್ ಆಗುತ್ತೆ. ಹೊಸಬ್ರಿಗೋಸ್ಕರನೇ ಆಲ್ಮೋಸ್ಟ್ ನನ್ನ ವೀಡಿಯೋಸ್ ಎಲ್ಲ ಹೊಸಬ್ರಿಗೋಸ್ಕರನೇ ಮಾಡೋದು. ಯಾಕಂದರೆ ನನ್ನಿಂದ ಹೊಸಬ್ರು ಕಲಿಬೇಕು. ಯಾಕಂದರೆ ಈಗ ಆಲ್ರೆಡಿ ಕಲ್ತಿರೋರ್ಗಾದರೂ ಏನು ಬಿಡು ಯಾವ ವೀಡಿಯೋಸ್ ನೋಡಿದರೆ ಏನಂತೆ, ಸೊ ನಮಗೆ ಗೊತ್ತಲ್ಲ ಅಂದ್ಕೊಂಡಿದ್ದು ಹೋಗ್ತಾರೆ. ಅದೇ ಹೊಸಬ್ರಿಗೆ ನಾವು ಹೊಸ ಪ್ಲ್ಯಾನ್ಸ್ ಅನ್ನೋದು ಕೊಡ್ತಾಯಿದ್ದೆ, ಈ ರೀತಿ ಐಡಿಯಾಸ್ ಕೊಡ್ತಾಯಿದ್ರೆ ಹೊಸಬ್ರಿಗೆ ಇನ್ನೂ ಸಾಕಬೇಕು ಅನ್ನೋ ಆಸೆ ಬರುತ್ತೆ. ಹಾಗೆ ಬರ್ಡ್ಸ್ ಸಾಕೋರು ತುಂಬ ಜನ ಆಗಲಿ ಅನ್ನೋದು ನಮ್ಮ ಆಸೆ. ಸೊ ಅದರಿಂದಾಗಿ ನನ್ನ ಕಂಟೆಂಟ್ಸ್ ಆಲ್ಮೋಸ್ಟ್ ಎಲ್ಲ ಹೊಸಬ್ರಿಗೆ ಹೆಲ್ಪ್ಫುಲ್ ಆಗೋವಂಥ ಕಂಟೆಂಟ್ಸೇ ಮಾಡೋದು ನಾನು. ಸೊ ಓಕೆ, ಕಂಟೆಂಟ್ಸ್ ಅಂತೂ ತುಂಬ ಜಾಸ್ತಿ ಇದೆ, ಬಟ್ ವೀಡಿಯೋ ಮಾಡೋದಕ್ಕೆ ಟೈಮೇ ಇಲ್ಲ. ನೋಡಿ ಇವಂತೂ ನೆಮ್ಮದಿಯಾಗಿ ತಿಂತಾಯಿದೆ. ಸೊ ನೋಡ್ಬೋದು ಇವಾಗ ಇವುಗಳಿಗೂ ಸಹ ಫುಡ್ ಕೊಟ್ಟೆ, ಬಟ್ ಇವು ಇನ್ನು ತಿಂದಿರೋ ಸೈಲೆಂಟಾಗಿ ಅಲ್ಲೇ ಇದ್ದಾವೆ. ಆದರೆ ಇವು ನೋಡ್ಬೋದು ಎಷ್ಟು ಕೊಟ್ಟಿದ ತಕ್ಷಣ ಬಂದು ತಿಂತಾಯಿದೆ. ಯಾಕಪ್ಪ ಅನ್ನೋದಾದರೆ ಅದ್ರ ಹತ್ರ ಮರಿಗಳಿದ್ದಾವೆ. ಮರಿಗಳಿಗೆ ನಾನು ಹೊಟ್ಟೆ ತುಂಬ ಫೀಡಿಂಗ್ ಮಾಡಬೇಕು. ತುಂಬ ಚೆನ್ನಾಗಿ ಸಾಕು ಕೊಡ್ತಾಯಿದೆ ಮರಿಗಳಂತೂ. ನಿಜವಾಗ್ಲೂ ಫಿಮೇಲು ಅಷ್ಟೇ, ಮೇಲು ಅಷ್ಟೇ. ನಾನು ಈ ಮೇಲ್ ಬಂದು ಅಂಗಡಿನಲ್ಲಿ ತಗೊಂಬಂದಿದ್ದೆ. ಸೊ ಇದು ಮರಿಗಳು ಮಾಡುತ್ತೋ ಇಲ್ಲೋ ಅನ್ನೋ ಡೌಟಲ್ಲಿ ಇದ್ದೋಗಿದ್ದೆ, ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಸಾಕು ಕೊಡುತ್ತೆ. ಸೊ ಇದು ಯಾರ್ದೋ ಏನೋ ಬರ್ಡ್ ಗೊತ್ತಿಲ್ಲ, ಬಟ್ ಸಾಕಿರೋರಂತೂ ತುಂಬ ಚೆನ್ನಾಗಿ ಸಾಕಿದ್ದಾರೆ. ಸೊ ಅದಂತೂ ಖುಷಿಯಾದ ವಿಚಾರ. ಯಾಕಂದರೆ ನಾವು ಬರ್ಡ್ಸ್ ಸಾಕಿದರೆ ನಾವು ಎಷ್ಟು ಚೆನ್ನಾಗಿ ಸಾಕ್ತಿರೋ ಅಷ್ಟು ಚೆನ್ನಾಗಿ ಬರ್ಡ್ಸ್ ಬರುತ್ತೆ. ಈಗ ನೋಡ್ಬೋದು ಈ ಬರ್ಡ್ಸ್ ಎರಡೂ ಚೆನ್ನಾಗಿದೆ, ಅದರಿಂದಾಗಿ ಇದರಲ್ಲಿ ಬರೋ ಮರಿಗಳು ಸಹ ಚೆನ್ನಾಗೇ ಇರುತ್ತೆ. ಕೆಲವೊಂದು ಬರ್ಡ್ಸ್ ಇದರಿಂದ ಉಳಿತವೆ ಅಂತಲೇ ಹೇಳ್ಬೋದು. ಅದರಿಂದ ಆದಷ್ಟು ಬರ್ಡ್ಸ್ನ ಚೆನ್ನಾಗಿ ಮೇಂಟೈನ್ ಮಾಡಿ. ಇಲ್ಲ ಸಾಕೋದಕ್ಕೆ ಆಗೋದಿಲ್ಲ ಅಂದರೆ ಬಿಟ್ಬಿಡಿ. ಕರೆಕ್ಟಾಗಿ ನಾನು ಸಾಕ್ತೀನಿ ಅನ್ನೋರಾದರೆ
ಸಾಕ್ಬೋದು. ಸೊ ನಾನು ಸ್ಟಾರ್ಟಿಂಗಲ್ಲಿ ತಂದಾಗ ಸುಮ್ಮನೆ ವೇಸ್ಟ್ ಏನೋ ತಂದಿದ್ದು ಅಂತ ನನಗೆ ಅನಿಸ್ಬಿಟ್ಟಿತ್ತು. ಸೊ ಆದರೆ ಈಗ ರೆಡಿ ಆಗಿದೆ. ಅಂದರೆ ಸ್ಟಾರ್ಟಿಂಗಲ್ಲಿ ಡಲ್ಲಾಗಿರೋದು, ಆ್ಯಕ್ಟಿವ್ ಇಲ್ಲದಿರೋ, ಸೈಲೆಂಟಾಗಿರೋ ಆ ರೀತಿ ಇತ್ತು. ಬಟ್ ಇಲ್ಲಿನ ವೆದರ್ ಕಂಡೀಷನ್ಗೆ ಮತ್ತು ನಮಗೆಲ್ಲ ಕ್ಲೀನಾಗಿ ಅಡ್ಜಸ್ಟ್ ಆಯ್ತಲ್ವ. ಸೊ ಈಗ ನೋಡ್ಬೋದು ಆರಾಮಾಗಿ ಇದೆ. ಸೊ ಓಕೆ, ಈ ಕಲರಲ್ಲಿ ಮರಿಗಳು ಇಳಿತಾವೇನೋ ಅಂದ್ಕೊಂಡಿದ್ದೆ, ಬಟ್ ಈ ಕಲರಲ್ಲಿ ಮರಿಗಳೇ ಬಂದಿಲ್ಲ. ಸೊ ಓಕೆ, ನೋಡೋಣ. ಫಸ್ಟು ಎಲ್ಲೋ ಕಲರ್ ಮಾಡಿಕೊಡ್ತು, ಈಗ ಕಲರ್ಸ್ ಚೇಂಜ್ ಇದೆ. ನೋಡೋಣ ಇನ್ನೂ ಯಾವ್ಯಾವ ರೀತಿ ಮಾಡುತ್ತೋ ಗೊತ್ತಾಗೋದಿಲ್ಲ. ಕರೆಕ್ಟ್ ಇದ್ರ ಬಗ್ಗೆನೂ ಒಬ್ಬರು ಕಮೆಂಟ್ ಮಾಡಿದರು, ಬ್ರೋ ಯಾವ ಕಲರ್ ಬರ್ಡ್ಸ್ನ ಜೋಡಿ ಮಾಡಿದರೆ ಯಾವ್ಯಾವ ಕಲರ್ ಮರಿಗಳು ಬರುತ್ತೆ ಅಂದರೆ, ಅವ್ರು ಯಾವುದೋ ಒಂದು ಕಲರ್ ಹೇಳಿದರು, ಜೋಡಿ ಮಾಡಿದರೆ ಯಾವ ರೀತಿ ಮರಿ ಬರುತ್ತೆ ಅಂತ ಕಲರ್ ಅಂತ ಕೇಳಿದರು. ಸೊ ಅದ್ರದ್ದು ಸಪ್ರೇಟ್ ವಿಡಿಯೋ ಮಾಡಿಕೊಡ್ತೀನಿ. ಯಾಕಂದರೆ ಇದೆಲ್ಲ ತಿಳಿಸ್ಕೊಡ್ಬೇಕಾಗಿರೋದು ವಿಷಯಗಳೇ. ಮತ್ತು ಪಾರಿವಾಳಗಳಲ್ಲೂ ಸೇಮ್ ಇದೇ ರೀತಿ ಒಬ್ಬರು ಕಮೆಂಟ್ ಮಾಡಿದರು. ಸೊ ಅವ್ರಿಗೂ ಸಹ ಸೇಮ್ ವಿಡಿಯೋ ಬೇಕಾಗುತ್ತೆ. ಸೊ ಅದು ಸಹ ಮಾಡಿಕೊಡ್ತೀನಿ. ಹೇಳ್ತಾ ಇಲ್ವಾ, ಕಂಟೆಂಟ್ಸ್ ದಂಡೆಗಿದ್ದಾವೆ, ನಂಗೆ ಟೈಮ್ ಇಲ್ಲ ಅಷ್ಟೇ. ಆದರೆ ಮಾಡ್ತೀನಿ. ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಫ್ರೀ ಇದ್ದಾಗಂತೂ ವೀಡಿಯೋಸ್ ಮಾಡ್ತಾನೆ ಇರ್ತೀನಿ. ಸೊ ಇವತ್ತು ಫ್ರೀ ಇದ್ದೀನಿ, ನೋಡೋಣ ಆಗಲಿ ಎಷ್ಟು ವೀಡಿಯೋಸ್ ಮಾಡ್ಬೋದು ಅಂತ. ಸೊ ಓಕೆ, ತುಂಬ ಲೆಂತಿ ಆಗೋಯ್ತು ವೀಡಿಯೋ ಅನ್ಕೋತೀನಿ. ಸದ್ಯಕ್ಕೆ ಅಪ್ಡೇಟ್ ಬಂದು ಇಷ್ಟೇ. ಅಪ್ಡೇಟ್ ವೀಡಿಯೋದಲ್ಲಿ ಏನೇನೋ ಹೇಳಾಗಿದೆ. ಸೊ ಓಕೆ, ಅಪ್ಡೇಟ್ಸ್ ಬಂದು ಇಷ್ಟೇ. 2 ಜೋಡಿ ಹತ್ರ ಇರೋದು. ಒಂದ್ರ ಹತ್ರ ಮರಿಗಳು 5 ಇದ್ದಾವೆ. ಸೊ ಅವಿನ್ನೇನು ನೆಕ್ಸ್ಟ್ ಔಟ್ ಆಗೋದಕ್ಕೆ ಇನ್ನು ವಾರದಲ್ಲಿ ನೆಕ್ಸ್ಟ್ ಔಟ್ ಆಗ್ಬೋದು 2 ಮರಿ. ನೆಕ್ಸ್ಟ್ ಇನ್ನೊಂದು ಜೋಡಿ ಬಂದು ಬ್ರೀಡಿಂಗ್ಗೆ ರೆಡಿ ಇದೆ. ಸೊ ಅದಕ್ಕೆ ನೆಕ್ಸ್ಟ್ ಏನು ಮಾಡಬೇಕಂತೆಲ್ಲ ಆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಇಷ್ಟೇ. ಸೊ ನಮ್ಮ ಬರ್ಜೀಸ್ತು ಅಪ್ಡೇಟ್ ಅಂತ ಹೇಳ್ತಾಯಿದ್ರಿ. ಸೊ ಈಗ ಅಪ್ಡೇಟ್ ಕೊನೆಗೂ ಕೊಟ್ಟೆ. ಮತ್ತು ಮೊಳಕೆಗಳು ಚೇಂಜ್ ಮಾಡಬೇಕು. ಅಂದರೆ ಚೇಂಜ್ ಮಾಡಬೇಕಂದ್ರೆ ಕಂಬಿ ಕಟ್ಟಿದ್ದೀನಲ್ವ, ಅದನ್ನೆಲ್ಲ ಬಿಚ್ಚಬೇಕು. ಸೊ ಅದನ್ನೆಲ್ಲ ಮುಂದಿನ ವೀಡಿಯೋಸಲ್ಲಿ ತೋರಿಸ್ತೀನಿ. ಅದನ್ನ ವೀಡಿಯೋನೇ ಮಾಡ್ತೀನಿ. ಅದು ಮೊಳಕೆ ಬಿಚ್ಚೋದೆ ಫ್ರೀ ಈಸಿಯಾಗಿ ಬಂದರೆ ನನಗೂ ಖುಷಿನೇ. ಸೊ ಸ್ವಲ್ಪ ಕಷ್ಟನೇ, ಯಾಕಂದರೆ ಕಂಬಿಗಳು ಔಟ್ಸೈಡ್ಗೆ ನೋಡ್ಬೋದು, ಆ ಕಡೆಗೆ ಹೊರಟೋಗಿದ್ದಾವೆ. ಸೆಂಟ್ರಲ್ಲಿದೆ, ಆ ಕಡೆ ನಮ್ಮದು ಹಿಂದೆಗಡೆ ಮೆಸ್ ಇದೆ ಅಲ್ವಾ, ಆ ಮೆಸ್ಗೆ ಈ ಬೋನ್ಗೆ ಸೆಂಟ್ರಲ್ ಆ ಕಂಬಿ ಇರೋದು. ನಾನು ಅಲ್ಲಿ ಯಾವ ರೀತಿಯೂ ಬಿಚ್ಚೋದಕ್ಕಾಗೋದಿಲ್ಲ, ಯಾವ ಸೈಡಿಂದನೂ ಅದನ್ನು ಬಿಚ್ಚೋದಕ್ಕಾಗೋದಿಲ್ಲ. ನೋಡಿಕೊಂಡು ಟ್ರೈ ಮಾಡಿ ಬಿಚ್ಚಬೇಕು, ಎಲ್ಲ ಕಟ್ ಮಾಡಬೇಕಾಗುತ್ತೆ. ಕಟ್ ಮಾಡೋದಕ್ಕಾಗೋದಿಲ್ಲ, ನಮ್ಮ ಕಟಾರ್ಸಲ್ಲಿ ಅದು ಕಟ್ ಆಗೋದಿಲ್ಲ. ನೋಡೋಣ, ಏನೋ ಒಂದು ಮಾಡಿಕೊಂಡು ಬಿಚ್ಚೋಣ. ಸೊ ಅದ್ರದ್ದು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಅದು ಬಿಚ್ಚೋ ವೀಡಿಯೋನೇ ಮಾಡ್ತೀನಿ. ಬಿಚ್ಚಿಬಿಟ್ಟು ಹೊಸ್ದಾಗಿ ಚೇಂಜ್ ಮಾಡಿ ಕ್ಲೀನಾಗಿ ಮೊಳಕೆಗಳೆಲ್ಲ ತೊಳೆದು ಹೊಸ್ದಾಗಿ ಕೊಡೋಣ. ಸೊ ಅದನ್ನೆಲ್ಲ ತಿಳಿಸ್ಕೊಡ್ತೀನಿ ಮುಂದೆ. ಸೊ ಓಕೆ ಫ್ರೆಂಡ್ಸ್, ವೀಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಹಾಕ್ಕೊಳ್ಳಿ. ಚಾನಲ್ಗೆ ಯಾರಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ತುಂಬ ಜನ ಅನ್ಸಬ್ಸ್ಕ್ರೈಬ್ ಮಾಡ್ಕೊತ ಇದ್ದೀರಾ, ಯಾಕಂತ ನಾನೇ ರೀಸನ್ ಹೇಳ್ಬಿಡ್ತೀನಿ. ನನ್ನ ಚಾನಲಲ್ಲಿ ಒಂದೇ ಥರ ವೀಡಿಯೋ ಬರೋದಿಲ್ಲ. ಪಾರಿವಾಳಗಳ ವೀಡಿಯೋಸು ಬರುತ್ತೆ, ಫಿಂಚಸ್ ವೀಡಿಯೋಸು ಬರುತ್ತೆ, ಲವ್ ಬರ್ಡ್ಸ್ ವೀಡಿಯೋಸು ಬರುತ್ತೆ. ಸೊ ಅದರಿಂದಾಗಿ ತುಂಬ ಜನ ಅನ್ಸಬ್ಸ್ಕ್ರೈಬ್ ಮಾಡ್ಕೊತೀರಾ. ಈಗ ಲವ್ ಬರ್ಡ್ಸ್ ವೀಡಿಯೋ ನೋಡ್ಬಿಟ್ಟು ಸ್ವಲ್ಪ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ. ಹಿಂದೇನೆ ನಾನು ಪಾರಿವಾಳ ವೀಡಿಯೋ ಅಪ್ಲೋಡ್ ಮಾಡಿದರೆ ಅವರು ಅನ್ಸಬ್ಸ್ಕ್ರೈಬ್ ಆಗೋಗ್ತಾ ಇದ್ದೀರಾ. ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಆಗೋದಕ್ಕೆ ಹೋಗಬೇಡಿ, ಯಾಕಂದರೆ ನಾನು ಎಲ್ಲ ಥರ ಬರ್ಡ್ಸ್ ಬಗ್ಗೆ ವೀಡಿಯೋ ಮಾಡ್ತಾಯಿರ್ತೀನಿ. ನೆಕ್ಸ್ಟ್ ಇನ್ನೂ ಹೊಸ ಥರ ಬರ್ಡ್ಸು ಬರುತ್ತೆ, 100% ತಗೊಂಡು ಬರ್ತೀನಿ. ಸೊ ಅದರಿಂದಾಗಿ ಯಾರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಪಾರಿವಾಳ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರ್ಗೆ ಅವ್ರಿಗೂ ವೀಡಿಯೋಸ್ ಬರ್ತಾನೆ ಇರುತ್ತೆ. ಬರ್ಜೀಸ್ ಬಗ್ಗೆ ಬೇಕಾದವ್ರಿಗೆ ಅವ್ರಿಗೂ ವೀಡಿಯೋಸ್ ಬರ್ತಾನೆ ಇರುತ್ತೆ. ಈಗ ಬರ್ಜೀಸು ಫಿಂಚಸ್ ಯಾಕಪ್ಪ ಕಡಿಮೆ ವೀಡಿಯೋಸ್ ಕೊಡ್ತಾಯಿದ್ದೆ ಅಂದರೆ, ಇರೋದು 2 ಜೋಡಿ ನನ್ನ ಹತ್ರ. 2 ಜೋಡಿನಲ್ಲಿ ನಾನು ತುಂಬ ವೀಡಿಯೋಸ್ ಮಾಡೋದಕ್ಕಾಗೋದಿಲ್ಲ. ಅದರಿಂದಾಗಿ ಸದ್ಯಕ್ಕೆ ಸ್ವಲ್ಪ ಕಡಿಮೆ ಇದೆ. ನನ್ನ ಚಾನಲ್ಗೆ ನೀವು ಒಳ್ಳೆ ಸಪೋರ್ಟ್ ಕೊಟ್ಟರೆ ಇನ್ನೂ ಜಾಸ್ತಿ ಬರ್ಡ್ಸ್ ತಗೊಂಬರೋಣ. ಕೇಜಸ್ ಎಲ್ಲ ಹೊಸದಾಗಿ ಚೇಂಜ್ ಮಾಡಿ ಟ್ರೇಗಳು ಮೇಂಟೈನ್ ಮಾಡೋಣ ಅಂತ. ಯಾಕಂದರೆ ಕ್ಲೀನಿಂಗ್ಗೆ ಈಗ ನೋಡ್ಬೋದು, ಇದು ಇಲ್ಲಿ ತಿಂತಾ ಇದೆಯಲ್ವಾ. ಸೊ ಇನ್ನೇನಾದರೂ ಅದು ಚೆಲ್ಲಿದೆ ಅಂದರೆ ಕೆಳಗಡೆ ವಾಟರಲ್ಲಿ ಇದರಲ್ಲಿ ಮಿಕ್ಸ್ ಆಗೋದು, ಈ ರೀತಿ ಎಲ್ಲ ವೇಸ್ಟ್ ಆಗುತ್ತೆ. ಅದರಿಂದಾಗಿ ಟ್ರೇ ಮೇಂಟೈನ್ ಮಾಡೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಸೊ ಜಸ್ಟ್ ನಿಮ್ಮ ಸಪೋರ್ಟ್ ಇರಬೇಕು. ಸೊ ನಿಮ್ಮ ಸಪೋರ್ಟ್ ಯಾವ ರೀತಿ ಇದ್ದರೆ ಆ ರೀತಿ ವೀಡಿಯೋಸ್ ಮಾಡ್ತಾ ಹೋಗ್ಬೋದು ನಾನು. ಸೊ ಸಪೋರ್ಟ್ ಕೊಡ್ರಿ. ಇದನ್ನೆಲ್ಲ ಕ್ಲೀನಾಗಿ ಬಿಚ್ಚಾಕ್ಬಿಟ್ಟು ಮೇಲೆಗಡೆ ಏನಿದ್ರು ಬರೀ ಪಾರಿವಾಳಗಳಿಗೆ ಅಷ್ಟೇ ಇತ್ತು. ಯಾಕಂದರೆ ಇಲ್ಲಿ ಜಾಗ ಕಡಿಮೆ ಇದೆ. ಅದರಿಂದಾಗಿ ಇನ್ನು ಇವು ಲವ್ ಬರ್ಡ್ಸ್ಗೆ ಇವ್ನ ಇಲ್ಲಿಟ್ಕೊಂಡು ಪಾರಿವಾಳಗಳು ಬೇರೆ ಕಡೆ ಶಿಫ್ಟ್ ಮಾಡೋಣ ಅಂದರೆ ಇವಾಗ ತುಂಬ ಜಾಗ ಬೇಕಾಗುತ್ತೆ. ಯಾಕಂದರೆ ಕೇಜಸ್ ಒಂದೊಂದಕ್ಕೆ ಇಷ್ಟಾಗಲ ಬೇಕಾಗುತ್ತೆ. ನಮ್ಮ ಪಾರಿವಾಳಗಳದಾದರೆ ಇದರಲ್ಲೇ ನಾವು 2 ಇಲ್ಲ 3 ಬಾಕ್ಸ್ ಬೇಕಾದ್ರೆ ಮಾಡ್ಕೊಬೋದು. 2 ಅಂತೂ 100% ಮಾಡ್ಕೊಬೋದು ಪಾರಿವಾಳಗಳಿಗಾದರೆ. ಸೊ ಅದರಿಂದಾಗಿ ಇಲ್ಲಿ ಬರೀ ಪಾರಿವಾಳಗಳಿಡೋಣ. ಸೊ ಅದ್ರಿಗೂ ಸಹ ಈ ಸೈಡಿಂದ ಪೂರ್ತಿ ಮತ್ತು ಈ ಸೈಡ್ ಪೂರ್ತಿ ಬರೀ ಪಾರಿವಾಳಗಳಿಗೆ ರೆಡಿ ಮಾಡ್ತೀನಿ. ಇದನ್ನೆಲ್ಲ ಇವುದೇನಿದ್ರು ಬೇರೆ ಸೈಡ್ಗೆ ಶಿಫ್ಟ್ ಮಾಡೋಣ. ಸೊ ಜಾಗ ಇದೆ, ಎಲ್ಲ ಒಂದು ಹತ್ರ ಸೆಲೆಕ್ಟ್ ಮಾಡಿಕೊಂಡು ದೊಡ್ಡದಾಗಿ ಕೇಜಿಗಳು ಮಾಡಿಕೊಂಡು ಎಲ್ಲದನ್ನೂ ಅಲ್ಲಿ ಸಪ್ರೇಟಾಗಿ ಸಾಕೋಣ ಅನ್ನೋ ಒಂದು ಪ್ಲ್ಯಾನ್ ಇದೆ. ಸೊ ಅದೆಲ್ಲ ಮುಂದೆ ತಿಳಿಸ್ತಾ ಹೋಗ್ತೀನಿ. ಸೊ ಓಕೆ, ನೀವು ಕೇಳ್ದಂಗೆ ಈಗ ಅಪ್ಡೇಟ್ ಅಂತೂ ಬಂತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಹಾಕ್ಕೊಳ್ಳಿ. ಮತ್ತು ಇದು ಡೈಲಿ ವೀಡಿಯೋಸ್ ಬರ್ತಾನೆ ಇರುತ್ತೆ. ಡೇ ಬೈ ಡೇ ಗ್ರೋತ್ ವೀಡಿಯೋಸ್ ಬರ್ತಾಯಿದೆ ಡೈಲಿ. ಸೊ ಅದನ್ನು ಸಹ ನೋಡಿಲ್ಲ ಅಂದರೆ ನೋಡಿ, ಮರಿಗಳು ಯಾವುದೇ ರೀತಿ ಇದೆಯಲ್ಲ ಡೈಲಿ ವೀಡಿಯೋಸ್ ಬರ್ತಾಯಿದೆ.
ಸೊ ಓಕೆ ಫ್ರೆಂಡ್ಸ್, ವೀಡಿಯೋ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕಂದರೆ ಬರ್ಡ್ಸ್ ಸಾಕಬೇಕು ಅನ್ನೋದು ಎಲ್ರಿಗೂ ಆಸೆ ಬರಲಿ, ಎಲ್ಲರೂ ಬರ್ಡ್ಸ್ ಸಾಕೋರಾಗಲಿ ಅನ್ನೋದೇ ನಮ್ಮ ಆಸೆ. ಸೊ ಓಕೆ, ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್.